ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಉಮಾಯಶು ಕನ್ನಡ ಲಾಗ್ಸ್. ಇದು ಮಂಡೇ ಮಾರ್ನಿಂಗ್ ಲಾಗ್ ಆಗಿರುತ್ತೆ. ಬೇಗ ಎದ್ದಿದ್ದೀನಿ ಟಿಫನ್ ಮಾಡೋಣ ಅಂತ. ಟಿಫನ್ಗೆ ಇವತ್ತು ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರವೆ ಹುರಿದಿಟ್ಕೊಂಡಿದ್ದೀನಿ, ಬೇಗ ಮಾಡಿಬಿಡೋಣ ಅಂತೇಳಿ. ಇಲ್ಲಿ ಜೀರಿಗೆ ನೀರನ್ನ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಡೈಲಿ ವಾರಕ್ಕೆ 3 ಸಲ ಕುಡಿತೀನಿ. ಡೈಲಿ ಕುಡಿಯೋಲ್ಲ, ವಾರಕ್ಕೆ 3 ಸಲ ಕುಡಿತೀನಿ. ಹೆವಿ ಹೀಟ್ ಅಲ್ವಾ ಅದು, ಅದಕ್ಕೋಸ್ಕರ ಬಿಸಿ ಬಿಸಿ ಒಂದೊಂದು ಸ್ವಲ್ಪ ಹಂಗೆ ನಾಷ್ಟ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಈಗ ನಾಷ್ಟದ್ದೆಲ್ಲ ಆಯಿತು. ನಮ್ಮ ಮನೆಯವರು ಸಹ ಹೋದರು ಟಿಫನ್ ತಿಂದ್ಬಿಟ್ಟು. ಈಗ ಟಿ ವಿ ಸೀರಿಯಲ್ ನೋಡಿಕೊಂಡು ಒಂದು ಸ್ವಲ್ಪ ಬಿಸಿ ಬಿಸಿನೇ ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ. ತುಂಬ ಬೆನಿಫಿಟ್ ಇದೆ ಫ್ರೆಂಡ್ಸ್ ಇದರಲ್ಲಿ. ಕುಡೀರಿ, ಯಾರಿಗಾದರೂ ಇಷ್ಟ ಕುಡಿಬೇಕು, ಸಣ್ಣ ಆಗಬೇಕು ಅಂತ ಇದ್ದರೆ ಕುಡೀರಿ. ಇದ್ರ ಜೊತೆ ಡಯಟ್ ಮತ್ತು ಎಕ್ಸಸೈಸು ಮಾಡಬೇಕು, ಇದರಲ್ಲೇ ಸಣ್ಣ ಆಗೋಲ್ಲ. ಆಮೇಲೆ ಧರ್ಮಸ್ಥಳ ಸಂಘ ಕಟ್ಟಬೇಕಾಗಿತ್ತು. ಈ ವಾರ ನಂದೇ ಇತ್ತು. ಅಲ್ಲಿಗೆ ಹೋಗಿ ಸಂಘ ಕಟ್ಬಿಟ್ಟು ಬಂದಿದ್ದೆ. ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋ ನೋಡಿ ಈ ಥರ ಐತೆ. ದೇವ್ರ ಮನೆ ಕ್ಲೀನ್ ಮಾಡಬೇಕು. ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಹೂವು ತೆಗ್ದು ಎಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಎಲ್ಲ ಒಂದು ವಾರ ಆಗಿತ್ತು ದೇವ್ರ ಮನೆ ಬಿಟ್ಟು, ಪೂಜೆ ಬಿಟ್ಟು. ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹುಣ್ಸೆಹಣ್ಣು ಇಡ್ತಾಯಿದ್ದೀನಿ ದೇವ್ರ ಸಾಮಾನೆಲ್ಲ ಎತ್ಕೊಂಡು. ಹುಳಿ ಇಟ್ಬಿಟ್ಟು ಸಬೀನ ಅದರಲ್ಲಿ ಬೆಳಗ್ಬಿಟ್ರೆ ನೀಟಾಗಿ ಕಾಣಿಸ್ತವೆ. ನಾನು ಅದರಲ್ಲೇ ಯಾವಾಗಲೂ ಬೆಳಗೋದು ದೇವ್ರ ಸಾಮಾನ. ನೀಟಾಗೂ ಬೆಳ್ಳಗೂ ಕಾಣಿಸ್ತವೆ, ಹಿತ್ತಾಳೆವಲ್ವ, ನೀಟಾಗೂ ಕಾಣಿಸ್ತವೆ. ಸಿಂಕಲ್ಲೇ ಬೆಳಗ್ತಾಯಿದ್ದೀನಿ ಅಂತ ಇದು ಮಾಡ್ಕೊಬೇಡಿ. ಎಲ್ಲ ನೀಟಾಗಿ ತೊಳೆದಿದ್ದೀನಿ ಮೊದಲೇ. ನಮಗೆ ಎಲ್ಲೂ ಜಾಗ ಇಲ್ಲ ಬೇರೆ ಕಡೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ ಸಿಂಕಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೀಗೆಲ್ಲ ತೊಳೆದಾಯ್ತು, ಒರೆಸಿ ಎಲ್ಲ ನೀಟಾಗಿ ಜೋಡಿಸ್ಬಿಟ್ರೆ ಅರ್ಧ ದೇವ್ರ ಮನೆ ಕೆಲಸ ಮುಗ್ದಂಗೆ. ದೇವ್ರ ಮನೆ ಕ್ಲೀನ್ ಮಾಡೋದಂದ್ರೇ ಒಂದು ದೊಡ್ಡ ಕೆಲಸ. ಯಾಕಂದರೆ ಒಂದು ಕಡೆಯಿಂದ ಎಲ್ಲ ಮಾಡ್ಕೊಬರ್ಬೇಕಲ್ವ. ಎಲ್ಲ ಕ್ಲೀನ್ ಮಾಡ್ಕೊಬರೋ ಅಷ್ಟರಲ್ಲೇ ಲೇಟಾಗಿ ಹೋಗುತ್ತೆ. ನಾನು ಲೇಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸಾಯಂಕಾಲ ಮಾದೇಶ್ವರ ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋಣ ಅಂಥೇಳಿ ಹಂಗೆ ವಾಕಿಂಗ್ ಮಾಡ್ದಂಗೆ ಆಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಆಗುತ್ತೆ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ರೆಡಿ ಮಾಡಿದೆ, ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಹಂಗೆ ಒಂದೊಂದು ಹೂವು ಇಟ್ಬಿಡೋಣ ಅಂಥೇಳಿ ಹೂವು ಇಟ್ಬಿಟ್ಟು ಸಾಯಂಕಾಲ ಹಂಗೆ 6 ಗಂಟೆ ಆಯಿತು. ಅಷ್ಟರಲ್ಲಿ ಪೂಜೆ ಮಾಡಿಬಿಟ್ಟು ಎಲ್ಲ ಹೂವು ಇಟ್ಟು ನೀಟಾಗಿ ಪೂಜೆ ಮಾಡಿಬಿಟ್ಟು